ನಮಸ್ಕಾರ, ಎನಿಥಿಂಗ್ ಎವ್ರಿಥಿಂಗ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಡಿಗ್ರಿ ಕಾಲೇಜ್ ಟೀಚರ್ಸ್ಗೆ ಜಾಬ್ ಓಪನಿಂಗ್ಸ್ ಇದೆ, ಅದರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಾವು ಪ್ರತಿದಿನ ಅಪ್ಲೋಡ್ ಮಾಡುವಂಥ ಜಾಬ್ ವೇಕೆನ್ಸಿ ಬಗ್ಗೆ, ನೋಟಿಫಿಕೇಶನ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀವಿ. ಸೊ ಯಾವ ಸಂಸ್ಥೆಯಲ್ಲಿ ಇದು ನೋಟಿಫಿಕೇಶನ್ ಇದೆ ಏನು ಅಂತ ತಿಳಿಸ್ಕೊಡ್ತೀನಿ. ಈ ಕೊರೋನಾ ಟೈಮಲ್ಲಿ, ಈ ಶೆಡ್ಯೂಲಲ್ಲಿ, ಈ ಹಾಲಿಡೇಯಲ್ಲಿ ಯಾರಿಗೆ ಜಾಬ್ಸ್ ಇಲ್ಲ, ಜಾಬ್ ಓಪನಿಂಗ್ಸ್ ಇಲ್ಲ ಅಂತ ಮನೇಲಿ ಕೂತ್ಕೊಂಡಿದ್ದಾರೆ, ಅವ್ರಿಗೊಂದು ಒಳ್ಳೆಯ ಉದ್ಯೋಗ ಅವಕಾಶ ಇದೆ. ಕರ್ನಾಟಕದ ಎಲ್ಲ ಡಿಸ್ಟಿಕಲ್ಲೂ ಇವೊಂದು ಸಂಸ್ಥೆ ಇದೆ, ಆ ಸಂಸ್ಥೆಯಲ್ಲಿ ಇದು ವೇಕೆನ್ಸಿ ಇದೆ. ಸೊ ಇದನ್ನು ಈ ವಿಡಿಯೋ ಎಲ್ಲರಿಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಫಾರ್ವರ್ಡ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಯಾವ ಸಂಸ್ಥೆಯಲ್ಲಿ ವೇಕೆನ್ಸಿ ಇದೆ ಏನು ಅಂತ ನೋಡೋಣ. ಶ್ರೀ ಸತ್ಯಸಾಯಿ ಲೋಕಸೇವಾ ಟ್ರಸ್ಟ್, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ಇವ್ರದ್ದು ಮೇನ್ ಟ್ರಸ್ಟ್ ಸೇವಾ ಸಮಿತಿ ಇರೋದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲಿ. ಇವ್ರದ್ದು ಪ್ರೈಮರಿಯಿಂದ ಡಿಗ್ರಿವರೆಗೂ ತುಂಬ ಕಾಲೇಜಸ್ ಇದೆ ಎಲ್ಲ ಪ್ರತಿಯೊಂದು ಡಿಸ್ಟಿಕ್ಕಲ್ಲಿ. ಆ ನಿಮ್ಮದು ಪ್ರತಿಯೊಂದು ಯಾವ ಡಿಸ್ಟಿಕ್ಕಲ್ಲಿ ನಿಮಗೆ ಹತ್ತಿರ ಆಗುತ್ತೆ ಆ ಡಿಸ್ಟಿಕ್ ಮೆನ್ಷನ್ ಮಾಡಿ ನೀವು ಜಾಬ್ ಮಾಡ್ಬೋದು, ರೆಜ್ಯೂಮಲ್ಲಿ ಮೆನ್ಷನ್ ಮಾಡಿದರೆ. ಸೊ ಸದ್ಯಕ್ಕೆ ಅವರು ಗ್ರ್ಯಾಜುಯೇಟ್ ಟೀಚರ್ಸ್ ಜಾಬ್ ಪೊಸಿಷನ್ಗೆ ಓಪನಿಂಗ್ಸ್ ಕರೆದಿದ್ದಾರೆ. ಎಕ್ಸ್ಪೀರಿಯೆನ್ಸಲ್ಲಿ ಮೆನ್ಷನ್ ಮಾಡಿದರೆ 0 to 5 years ಅಂತೇಳಿ. ಫ್ರೆಷರ್ಸ್ ಆಲ್ಸೋ ಇದು ಅಪ್ಲೈ ಮಾಡ್ಬೋದು. ಇದಕ್ಕೆ ಕ್ವಾಲಿಫಿಕೇಷನ್ ಏನಾಗಿರಬೇಕು, BA BEd ಆರ್ BSc BEd ಆಗಿರಲೇಬೇಕು. ಸೊ 2020 ಆಗಿರಲೇಬೇಕು ಅಂತ ಏನಿಲ್ಲ, ಸೊ 2019 ಆಗಿರ್ಬೋದು ಫ್ರೆಷರ್ಸ್ ನೀವು ಅಪ್ಲೈ ಮಾಡ್ಬೋದು. ಈ ವರ್ಷ ಏನಾದರೂ ಪಾಸ್ಔಟ್ ಆಗಿದ್ರೆ ಅವರು ಕೂಡ ಅಪ್ಲೈ ಮಾಡ್ಬೋದು. ಯಾವ ಸಬ್ಜೆಕ್ಟು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೋಷಿಯಲ್ ಸೈನ್ಸ್, ಸೈನ್ಸ್ ಮ್ಯಾಥಮೆಟಿಕ್ಸ್, ಸಾಂಸ್ಕ್ರಿಟ್, ಇಂಗ್ಲೀಷ್, ಕಂಪ್ಯೂಟರ್ ಸೈನ್ಸ್, ಬಯಾಲಜಿ, 7 ಅಲ್ಲಿ ಇವರು ಸಬ್ಜೆಕ್ಟಲ್ಲಿ ನೀವು ಏನಾದರೂ ಕ್ವಾಲಿಫೈ ಆಗಿದ್ರೆ BA BEd ಅಥವಾ BSc BS ಅವ್ರಿಗೆ ಅಪ್ಲೈ ಮಾಡ್ಬೋದು. ಲೊಕೇಶನ್ ಅವರು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಫಸ್ಟ್ ಸೇವಾ ಸಮಿತಿ ಇರೋದು ಚಿಕ್ಕಬಳ್ಳಾಪುರ. ಅದ್ರ ಜೊತೆಗೆ ಗುಲ್ಬರ್ಗ, ಮಂಡ್ಯ, ಬಿಜಾಪುರ್, ಹಾಸನ್, ಶೃಂಗೇರಿ, ಗದಗ, ಮೈಸೂರು, ಕಾರವಾರ, ಸೊ ಎಲ್ಲ ಇಲ್ಲಿ ಮೆನ್ಷನ್ ಮಾಡಿದ್ವಿ. ಸೊ ಈ ಲೊಕೇಶನ್ ಎಲ್ಲ ಕಡೆ ಅವ್ರದ್ದು ಓಪನಿಂಗ್ಸ್ ಇದೆ, ನೀವು ಅಪ್ಲೈ ಮಾಡಿ. ಅದ್ರ ಜೊತೆಗೆ ಹೊರ ರಾಜ್ಯಗಳಾದ ತಮಿಳ್ನಾಡು ಮಧುರೈ ಹಾಗೂ ಹೈದರಾಬಾದ್ ಅಲ್ಲಿ ಇವ್ರದ್ದೊಂದು ಟ್ರಸ್ಟ್ ಇದೆ, ಅವರು ಕೂಡ ಅಲ್ಲಿ ಅಪ್ಲೈ ಮಾಡ್ಬೋದು. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಫ್ಯಾಮಿಲಿ ಇದ್ದರೆ ಅವ್ರು ಅಪ್ಲೈ ಮಾಡ್ಬೋದು ಅಲ್ಲಿ. ಇಲ್ಲಿ ಯಾವ ಥರ ಸೆಲೆಕ್ಷನ್ ಇರುತ್ತೆ ಪ್ರೊಸೀಜರ್, ಯಾವ ಥರ ನೀವು ಅಪ್ಲೈ ಮಾಡಬೇಕು ಅಲ್ಲಿಗೆ ಅಂತ ಹೇಳಿದ್ರೆ, ಅವರು ಇಲ್ಲಿ ನಿಮಗೆ ಒಂದು ಮೇಲ್ ಅಟ್ಯಾಚ್ ಮೆನ್ಷನ್ ಮಾಡಿದರೆ recruitment@ssglsg.org ಅಂತೇಳಿ ನಿಮ್ಮ ರೆಸ್ಯೂಮ್ನ ಇಲ್ಲಿಗೆ ನೀವು ಫಾರ್ವರ್ಡ್ ಮಾಡಿ. ಇದನ್ನು ಯಾವ ಪೊಸಿಷನ್ಗೆ ಯಾವ ಸಬ್ಜೆಕ್ಟ್ ಅಂತ ಮೆನ್ಷನ್ ಮಾಡಿ ಕ್ಲಿಯರಾಗಿ, ಯಾಕಂದರೆ ಇಲ್ಲಿ 6 to 7 ಸಬ್ಜೆಕ್ಟ್ ಇರೋದ್ರಿಂದ ಅವರಿಗೆ ನೀವು ರೆಸ್ಯೂಮಲ್ಲಿ ಫಿಕ್ಸ್ ಮಾಡಿ ಮೆನ್ಷನ್ ಮಾಡೋದಕ್ಕಿಂತ ಸೊ ನೀವು ಮೇಲ್ ಬಾಡಿಯಲ್ಲಿ ಮೆನ್ಷನ್ ಮಾಡಿ. ಸೊ ನಾವು ಕಂಪ್ಯೂಟರ್ ಸೈನ್ಸ್ ಡಿಪಾರ್ಟ್ಮೆಂಟಿಗೆ ಸೊ BA BEd ಆಗಿದೆ ಅಂತೇಳಿ ನಿಮ್ಮ ನೇಮ್ನ ಫಿಕ್ಸ್ ಮೆನ್ಷನ್ ಮಾಡ್ಕೇಂದ್ರೆ ನೀವು ಅಪ್ಲೈ ಮಾಡಿದರೆ ಇನ್ ಕೇಸ್ ಏನಾದರೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದ್ದರೆ, ಯಾರೋ 6 ಒನ್ ಇಯರ್ ಎಕ್ಸ್ಪೀರಿಯೆನ್ಸ್ ಇದ್ದರೆ ಅವ್ರಿಗೆ ಸ್ವಲ್ಪ ಒಳ್ಳೆಯದು, ಬೇಗ ಕ್ರ್ಯಾಕ್ ಮಾಡೋಕ್ಕೆ ಇಂಟರ್ವ್ಯೂ. ಸೊ ಮುಂದಿನ ಸೆಲೆಕ್ಷನ್ ಪ್ರೊಸೆಸ್ಸನ್ನು ಅವ್ರು ನಿಮಗೆ ತಿಳಿಸ್ಕೊಡ್ತಾರೆ. ಇದೇ ರೀತಿಯ ಎಲ್ಲ ಮಾಹಿತಿಗಳನ್ನು ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸೊ ಆಲ್ರೆಡಿ ನಾವು ಸೊ ಲೆಕ್ಚರ್ಸ್ ಜಾಬ್ ಬಗ್ಗೆ ಹೇಳಿದ್ದೀವಿ, ನೆಕ್ಸ್ಟು ಲ್ಯಾಬ್ ಅಸಿಸ್ಟೆಂಟ್ ಬಗ್ಗೆ, ಹೆಡ್ ಮಾಸ್ಟರ್, ಪ್ರಿನ್ಸಿಪಲ್, ಸೊ ಈ ಥರ ಇದೆಲ್ಲ ಮಾಹಿತಿ ನಾವು ತಿಳಿಸ್ಕೊಡ್ತೀವಿ. ಇನ್ನೂ ಯಾರಾದ್ರು ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ ಈ ಮಾಹಿತಿನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಮಾಡಿ. ಧನ್ಯವಾದಗಳು.